ಸ್ಟಾರ್ಟ್ ಮಾಡಲಾ? ತೋರ್ಸ್ತಾ ಇದ್ದೀನಿ ಸರ್, ಕಂಬೀಸ್ ಆಗ್ತಾ ಇದೆ ಜನಸಾಮಾನ್ಯರಿಗೆ ನೋಡಿ. ಅಲ್ಲಿ ಅಲ್ಲಿ ಈ ವಿಡಿಯೋ ನೋಡ್ತಾ ಇರೋರಿಗೆ ಹೇಳ್ತಾ ಇದ್ದೀನಿ, ನಿಲ್ದಾಣವಲ್ಲ ಅಂತ ಹಾಕಿದ್ದಾರೆ, ಸ್ವಲ್ಪ ಕಂಫ್ಯೂಷನ್ ಆಗ್ತಾ ಇದೆ. ಅದ್ರ ಪರವಾಗಿನೇ ಈ ಒಂದು ಚರ್ಚೆ ನಡೀತಾ ಇದೆ, ಅದ್ರ ಬಗ್ಗೆ ನಾವು ಕೆ ಆರ್ ಎಸ್ ಪಕ್ಷದವರು ಮಾಹಿತಿ ಕೊಡ್ತೀವಿ. ಫಸ್ಟ್ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನೋಡಿ. ಪೊಲೀಸ್ ಗಾಡಿ ಯಾಕೆ ಹಾಕಿಲ್ಲ ನೀವು? ತೋರಿಸ್ತೀವಿ. ಈಗ ಏನ್ ಗೊತ್ತಾ ಸರ್, ಇಲ್ಲಿ ಏನಾಗ್ತಾ ಇದೆ, ಜನಗಳಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಇಲ್ಲಿ ರೆಡ್ ಟೇಪ್ ಅಲ್ಲಿ ಹೊಡೆದಿದ್ದಾರೆ. ತಮ್ಮ ಹೆಸರು ಸರ್? ನಿರೂಪ್ ಸರ್. ನಿರೂಪ್, ತಾವ್ ಯಾವ ಇರಿದ್ರು? ನಾನು ಸೋಮಸುಂದರ್ ಅಂತ, ಕರ್ನಾಟಕ ಏರಿಯಾ. ತಮ್ಮ ಮನೆ ಅಡ್ರೆಸ್, ಮೊಬೈಲ್ ನಂಬರ್ ಎಲ್ಲ ಹೇಳ್ತೀನಿ. ಮೊಬೈಲ್ ನಂಬರ್ ಹೇಳ್ಬಿಟ್ಟು, ಮೊಬೈಲ್ ನಂಬರ್ ಮುರಳಿ ಅಂತ ಕಾಪಿ ಕೊಡಿಸು. ನಾನು ಐಡಿ ಕಾರ್ಡ್ ಕೊಟ್ಟಿದಾರ ಕೆ ಆರ್ ಎಸ್ ಪಕ್ಷದವರು? ಈಗ ಸಮಸ್ಯೆ ನಿರೂಪ್ ಅಂತ. ನಿರೂಪ್ ಅವರು ಕೆ ಆರ್ ಎಸ್ ಪಕ್ಷದವರು ಐಡಿ ಕೊಟ್ಟಿದಾರ? ಯಾವ ತರ? ನೀವು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತ ಅಂತೇಳಿ ನಿಮ್ಗೆ ಐಡಿ ಕೊಟ್ಟಿದಾರ? ನಿಮ್ಗೆ ಐಡಿ ಕಾರ್ಡ್ ಬೇಕಾ ನಿಮ್ಗೆ? ಅಲ್ಲ, ನಮ್ಗೆ ಐಡಿ ಕಾರ್ಡ್ ಕೇಳ್ತಾ ಇದ್ರಿ. ಪಕ್ಷದ ಪ್ರತಿ ಕಾರ್ಯಕರ್ತರಿಗೆ ನಮ್ಮ ಕಾರ್ಯಕರ್ತರು ಅಂತೇಳಿ ಅವ್ರು ನೋಂದಣಿ ಮಾಡ್ಕೊಂಡಿರ್ತಾರಲ್ಲ, ಆ ತರ ನಿಮ್ಗೆ ಕೊಟ್ಟಿದಾರ? ಸರ್, ಏನ್ ಬೇಕಾಗಿದೆ ನಿಮಗೆ? ಎಲ್ಲರೂ ಕೆ ಆರ್ ಎಸ್ ಪಕ್ಷದ ಗೌರವ ಕಳೀತಾ ಇದಾರೆ. ಈಗ ನಿಲ್ದಾಣ ಅಲ್ಲ ಅಂತ ಹೇಳಿದಾರೆ. ನಮಗೆ ಮಾಹಿತಿ ಇಲ್ಲ. ಈಗ ಪಾಪ ಅವರು ಅಲ್ಲಿ ಬಿಟ್ಟು ಇದಾಕೊಂಡಿದ್ದಾರೆ. ನಿಮ್ ಗಾಡಿನಾ? ನಾವು ಕೇಳ್ತಾ ಇದೀವಿ, ನೀವು ಕೇಳಿ ಸರ್. ಯಾವ ಭಾಷೆ ಬರುತ್ತೆ ಹೇಳಿ. ಅಲ್ಲ, ಒಂದ್ ನಿಮಿಷ ಪೂರ ಕೇಳ್ಬಿಡಿ, ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಈಗ ಫಸ್ಟ್ ಆಫ್ ಆಲ್ ಇದು ನೋ ಪಾರ್ಕಿಂಗ್ ಅಂತ ಹೇಳಿ ಬರ್ತಿದ್ದೀವಿ. ನೀವು ನೋ ಪಾರ್ಕಿಂಗ್ ಬೋರ್ಡ್ ಮುಂದೆನೆ ನಿಲ್ಸಿದೀರಾ? ಕನ್ನಡ ಬರಲ್ವಾ? ಇಂಗ್ಲಿಷ್ ಬರಲ್ವಾ? ನಿಮ್ ಸಮಸ್ಯೆ ಏನು? ಕೋರ್ಟ್ಗೆ ಹೋಗ್ತಾ ಇದ್ರಾ? ಸರಿ, ಗೊತ್ತಾಯ್ತು. ಟೈಮ್ ಆಗಿತ್ತಾ? ಆಯ್ತು, ಬಂದು ಅಲ್ಲಿ ಕೋರ್ಟ್ ನಿಮ್ಗೆ ಸ್ವಲ್ಪ ಅರ್ಜೆಂಟ್ ಸಿಕ್ತು ಅಂತ ಹೇಳಿ ನೋಡ್ರಿ ಅಂತ ಹೇಳ್ತಾ ಇದ್ದೆ. ಓಕೆ, ಆಮೇಲೆ ಈ ಬಾಕ್ಸ್ ನೋಡಿದ್ರೆ ಬಾಕ್ಸ್ ಇದೆ. ಆಮೇಲೆ ಆ ಕಡೆ ಇಲ್ವಾ ಸರ್ ಪಾರ್ಕ್ ಬಾಕ್ಸ್? ನೀವು ಮೇಲ್ಗಡೆ ನೋಡಿಲ್ಲ, ನೀವು ಮೇಲ್ಗಡೆ ನೋಡಿದ್ರೆ ಗಾಡಿ ನಿಲ್ಸ್ಬಿಟ್ಟಿದ್ದೀರಾ ಅಂತ. ಈಗ ನಾವೇನ್ ಮಾಡ್ಬೇಕು ಅಂತ ಪೊಲೀಸ್ನವರು? ಏನು ಏನ್ ಮಾಡ್ಬೇಕು ಈಗ? ಏನ್ ಮಾಡ್ಬೇಕು ಈಗ? ನೀವೇ ನಿಲ್ಸ್ಬಿಟ್ಟಿದ್ದೀರಾ, ಗೊತ್ತೋ ಗೊತ್ತಿಲ್ದಾರ ನಿಲ್ಸ್ಬಿಟ್ಟಿದ್ದೀರಾ. ಈಗ ನಮ್ಮವ್ರು ಬಂದಿದ್ದಾರೆ, ಮಾಮೂಲಿ ನೋ ಪಾರ್ಕ್ ಅಲ್ಲಿ ನಿಲ್ಸಿದ್ದಾರೆ ಅಂತೇಳಿ ವೀಲ್ ಲಾಕ್ ಮಾಡಿದ್ದಾರೆ. ಈಗ ದಂಡ ಬಂದು ಅಂದ್ರೆ ಫಸ್ಟ್ ಟೈಮ್ ಆದ್ರೆ 500 ರೂಪಾಯಿ ಬರುತ್ತೆ, ಸೆಕೆಂಡ್ ಟೈಮ್ ಆದ್ರೆ 1,000 ರೂಪಾಯಿ ಬರುತ್ತೆ. ಈಗ ನಿಮ್ಮ ಹತ್ರ ದುಡ್ಡು ಇದ್ರೆ ನಾವು ಕಟ್ಟಿಸ್ಕೋತೀವಿ, ಇಲ್ಲ ಅಂದ್ರೆ ಒಂದು FDVR ಹಾಕ್ತೀವಿ. ಯಾವ್ ಬೇಕು ಈಗ? ಏನ್ ಬೇಕು ಈಗ? ಹಾಂ ಹಾಂ
ಹಾಂ ಸರಿ ಸರ್ ಸರಿ ಸರ್ ಸರ್ ಇಲ್ಲಿ ಸೋಮಸುಂದರ್ ಸರ್ ಜೊತೆ ಮಾತು ಈ ಆರೋ ಮಾರ್ಕು ಈ ಆರೋ ಮಾರ್ಕು ಈ ಕಡೆ ಇಲ್ಲ ಇದು ಬಾಕ್ಸ್ ಏನ್ ಹೇಳುತ್ತೆ ಈ ಬಾಕ್ಸ್ ಇತ್ತಲ್ಲ ಬಾಕ್ಸ್ ರೋಡಲ್ಲಿ ಮಾಡಿದಾಗ ಎರಡು ಸೈಡ್ ಪಾರ್ಕಿಂಗ್ ಕೊಡ್ಬೇಕು ಅಂತ ಹೇಳಿ ನಮ್ಗೆ ರಿಕ್ವೆಸ್ಟ್ ಬಂತು ಎರಡು ಸೈಡ್ ಪಾರ್ಕಿಂಗ್ ಕೊಟ್ರೆ ಓಡಾಡುವಂತ ಸವಾರರಿಗೆ ಅನಾನುಕೂಲ ಆಗತ್ತೆ ಅಂತ ಹೇಳಿ ಸಾರ್ವಜನಿಕರಿಗೂ ಒಳ್ಳೇದು ಮಾಡ್ಬೇಕು ಇಲ್ಲಿ ಓಡಾಡುವಂತ ಸಾರ್ವಜನಿಕರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಭಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೊಟ್ಟು ಪೇ ಅಂಡ್ ಪಾರ್ಕಿಂಗ್ ಈ ಭಾಗವನ್ನ ನೋ ಪಾರ್ಕಿಂಗ್ ಅಂತ ಮಾಡಿದ್ವಿ ಒಳ್ಳೇದು ಸರ್ ಅದನ್ನ ಈಗ ಕ್ಲಿಯರಿಟಿ ಅದನ್ನೇ ಇನ್ನೇನಿಲ್ಲ ಎರಡು ಕಡೆ ಪಾರ್ಕಿಂಗ್ ಹಾಕಿರೋದು ಅವ್ರಿಗೆ ಕನ್ಫ್ಯೂಸ್ ಆಗಿದೆ ಇನ್ನೊಂದ್ಸರಿ ಹೇಳ ಎರಡು ಸೈಡ್ ಪಾರ್ಕಿಂಗ್ ಇತ್ತು ಓಡಾಡುವಂತ ವೆಹಿಕಲ್ ಗಳಿಗೆ ಅನಾನುಕೂಲ ಆಗುತ್ತೆ ಅಂತ ಹೇಳಿ ಒಂದು ಬದಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೊಟ್ಟು ಸರ್ಕಾರದವರು ಇನ್ನೊಂದು ಬದಿಯಲ್ಲಿ ಕ್ಯಾನ್ಸಲ್ ಮಾಡಿದ್ರು ಆ ಕಾರಣಕ್ಕೆ ಈ ಭಾಗದಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಹಾಕಿ ಆ ಭಾಗದಲ್ಲಿ ಪಾರ್ಕಿಂಗ್ ಅವಕಾಶ ಇದೆ ಇದೊಂದಿದೆ ಸರ್ ದಯವಿಟ್ಟು ಅದೇನೋ ರೆಡ್ ಬೋರ್ಡ್ ಬರ್ತದೆ ನೋಡಿ ಆರೋ ಮಾರ್ಕ್ ಅಂದ್ರೆ ಈಗ ಜನಗಳಿಗೆ ಕನ್ಫ್ಯೂಸ್ ಆಗ್ತಾ ಇದೆ ಈಗ ಬರೀ ಆರೋ ಮಾತ್ರ ನೀವು ನೋಡ್ಬಾರ್ದು ಕನ್ನಡ ಇಂಗ್ಲಿಷ್ ಎರಡಲ್ಲೂ ಇದೆಯಲ್ಲ ಅದು ಕೂಡ ಅದೇನಾಗುತ್ತೆ ಒಡೆದಾಕಿದೆ ಅನ್ನೋ ತರ ಕಾಣಿಸ್ತಾ ಇದೆ ಈಗ ಆರೋ ಒಂದು ನೀವು ಸರಿ ಮಾಡ್ಬೇಕು ಅಂತ ಕೇಳ್ತಾ ಇದೀರ ನಿಲ್ದಾಣ ಅಲ್ಲ ಅಂತ ಇದೆ ಕನ್ನಡದಲ್ಲಿ ನಿಲ್ದಾಣವಲ್ಲ ಅಂತ ಇದೆ ರೆಡ್ ಹೊಡಿತು ಅಂದ್ರೆ ಬಟ್ಟೆ ಅದಲ್ಲ ಅಂತ ಅರ್ಥ ದಯವಿಟ್ಟು ಮಾಡಿ ನೀವು ಜನಗಳಿಗೆ ಕನ್ಫ್ಯೂಸ್ ಆಗದಂಗ್ ಮಾಡಿ ಸರ್ ಅದೇ ಇದೆಯಲ್ಲಪ್ಪ ರೈಟ್ ಅಂದ್ರೆ ನಿಲ್ದಾಣವಲ್ಲ ರೈಟ್ ಅಂದ್ರೆ ಅಲ್ಲ ಸರ್ ಹಿಂಗೆ ಹಿಂಗೆ ನಿಲ್ದಾಣ ಅಲ್ಲ ಅಂದ್ರೆ ಹಿಂಗೆ ಇಂಟು ಮಾರ್ಕ್ ಇಂಟು ಮಾರ್ಕ್ ಅಲ್ಲ ಇಂಟು ಮಾರ್ಕ್ ಇದ್ರೆ ತಾನೆ ನಿಮ್ದು ನೋ ಪಾರ್ಕಿಂಗ್ ಇದ್ರೆ ನಿಜವಾಗ್ಲೂ ಈ ಜಾಗದಲ್ಲಿ ಅದು ರೆಡ್ ಬೋರ್ಡ್ ಹಾಕ್ತಿರಲ್ವಾ ನೋ ಪಾರ್ಕಿಂಗ್ ಹಾಕೊಳ್ಳಿ ಯಾಕೆಂದ್ರೆ ಕನ್ಫ್ಯೂಸ್ ಆಗ್ದಂಗೆ ಜನಗಳಿಗೆ ಆಮೇಲೆ ಮಾಡಬೇಡಿ ಅಂತಲ್ಲ ನಿಮ್ದು ಕಾನೂನು ಏನಿದೆ ಅದ್ ಮಾಡಿ ಮಾಡಿ ಅವ್ರು ಕನ್ಫ್ಯೂಸ್ ಆಗಿದ್ದಾರೆ ಈಗ ಸ್ಪಷ್ಟವಾಗಿ ಬರ್ತಿದ್ದಾರೆ ಈಗ ಇನ್ನೊಂದು ವಿಚಾರ ಸರ್ ಒಂದ್ ನಿಮಿಷ ಗಾಡಿ ನೋಡಿ ಸರ್ ಗಾಡಿ ಗೊತ್ತಾಗ್ಲಿಲ್ಲ ಸೋಮಸುಂದರ್ ಅಂತ ಸುಮ್ನೆ ನೀವು ಜನಗಳಿಗೆ ಗೊಂದಲ ಮಾಡೋದಿಲ್ಲ ನೀವೇನು ಬರ್ದಿಲ್ಲ ಅಕ್ಷರಗಳಲ್ಲಿ ಏನು ಇಲ್ಲ ಸಿಂಬಾಲಿಕಲ್ ಈ ತರ ಇದೆ ನಮಗೆ ಕನ್ಫ್ಯೂಷನ್ ಆದ್ರೆ ಅದೊಂಥರ ಸರ್ ಇಲ್ಲಿ ಇಂಗ್ಲಿಷ್ ಕನ್ನಡ ಎರಡರಲ್ಲೂ ಬರ್ದಿದೆ ಎರಡು ಇತ್ತರ ಸರ್ ನೀವು ಸುಮ್ನೆ ಇಲ್ಲ ಸರ್ ಈಗ ಗಾಡಿ ಬೇಕು ಅಂತ ಅನಾವಶ್ಯಕವಾಗಿ ನಡೀತಾ ಇದೆ ಸರ್ ನೀವು ಅದನ್ನ ಮಾತಾಡಬೇಡಿ ಸರ್ ಈಗ ಸರ್ ನಾವು ಬೇಕು ಬೇಕು ಅಂತ ಮಾಡ್ತಾ ಇಲ್ಲ ಇಲ್ಲಿ ಇದೆ ನೋಡಿ ಎಲ್ಲಿ ಪೊಲೀಸ್ ಗಾಡಿಗೆ ಹಾಕಾಕಿಲ್ಲ ನೀವು ಹಿಂದೆ ನಿಂತಿತ್ತಲ್ಲ ಎಲ್ಲಿ ಇದೆ ಗಾಡಿ ನಿಂತಿದೆ ಫೋಟೋ ಕೊಡಿ ನಿಂತಿದೆ ಸರ್ ಇದೆ ಪೊಲೀಸ್ ಗಾಡಿ ನಿಂತಿತ್ತು ಸರ್ ಫಿಲ್ ಮಾಡ್ತೀನಿ ಬ್ರೈಟ್ನೆಸ್ ಮಾಡ್ತೀನಿ ಬ್ರೈಟ್ನೆಸ್ ಮಾಡ್ತೀನಿ ಇಲ್ಲಿ ನೋಡಿ ಸರ್ ಇಲ್ಲಿ ಪೊಲೀಸ್ ಗಾಡಿ ಕೂಡ ನಿಂತಿದೆ ಪೊಲೀಸ್ ಗಾಡಿ ನಿಂತಿದೆ ಅವರು ಗಾಡಿನಲ್ಲಿ ಇಲ್ಲ ಗಾಡಿಯಲ್ಲಿ ಇಲ್ಲ ಕ್ಲಾರಿಟಿ ಕೊಡ್ಲ ಈಗ ವಯಸ್ಸಳ ನಿಂತಿದೆ ಈಗ ನಿಮ್ಮ ಈ ಕಾರ್ ಅಲ್ಲ ಅದು ಮುಂದೆ ಮುಂಚೆ ಒಂದು ಬೇರೆ ಪೂರ ತಿಳ್ಕೊಳ್ರಿ ಅದು ಜೀಪೆ ಇನ್ಸ್ಪೆಕ್ಟರ್ ಜೀಪ್ ಬಂದಿದೆ ಇನ್ಸ್ಪೆಕ್ಟರ್ ನಿಮ್ ಉದ್ದೇಶ ತಿಳ್ಕೊಳ್ಳದ ಅಲ್ಲ ಕಾನೂನುಗಳು ನಮ್ದು ಪ್ರಶ್ನೆ ಕಾನೂನುಗೆಲ್ಲರಿಗೂ ಸರಿ ಸಮಾನ ಅಥವಾ ಅಧಿಕಾರಿಗಳಿಗೊಂದು ಜನಸಾಮಾನ್ಯರಿಗೊಂದು ಅದೇ ನಮ್ಮ ಪ್ರಶ್ನೆ ಅಥವಾ ನಮ್ಮ ವಯಸ್ಸಳ ಯಾವ್ದೋ ಒಂದು ಫೋರ್ ವೀಲರ್ ನಿಂತ್ಕೊಂಡ್ಬಿಡುತ್ತೆ ಪೊಲೀಸ್ ನವ್ರದ್ದು ಅವ್ರದ್ದು ಏನು ಯಾಕೆ ನಿಂತ್ಕೊಬೇಕು ಅಂತ ನೀವು ಹೇಳ್ತೀರಾ ಹೇಳ್ತಾ ಇದೀನಿ ಉತ್ತರ ಕೊಡ್ತಾ ಇದೀನಿ ಸರ್ ಸರ್ ಖಂಡಿತ ಜೀಪ್ ಇಲ್ಲ ಇಲ್ಲಿ ಸದ್ಯಕ್ಕೆ ಒಂದು ವಯಸ್ಸಳ ನಿಂತಿದೆ ಇದು ಯಾಕೆ ನಿಂತಿದೆ ಅಂದ್ರೆ ಇಲ್ಲಿ ಏನೋ ಒಂದಾಗುತ್ತೆ ಇವರೇ ಖರ್ಚೆ ಪೂರ ಕೇಳಿಸ್ಕೊಳ್ಳಿ ಇಲ್ಲಿ ಏನೋ ಒಂದು ಇನ್ಸಿಡೆಂಟ್ ನಡೆಯುತ್ತೆ ಬಂದಂತವನು ವಯಸ್ಸಳದಲ್ಲಿ ಇರಲಿ ನಮ್ಮ ಜೀಪ್ ಇನ್ಸ್ಪೆಕ್ಟರ್ ಜೀಪ್ ಗಳೇ ಇರಲಿ ಸಬ್ ಇನ್ಸ್ಪೆಕ್ಟರ್ ಜೀಪ್ ಗಳೇ ಬಂದಂತವ್ರು ಇಲ್ಲಿ ಇನ್ಸಿಡೆಂಟ್ ನಡೀತಾ ಇದೆಯಲ್ಲ ಅದನ್ನ ಕಂಟ್ರೋಲ್ ಮಾಡಕ್ಕೆ ಅದನ್ನ ಅಥಾರಿಟಿ ತರೋಕೆ ಸರ್ ಈಗ ಪೊಲೀಸರ ಉದ್ದೇಶ ಇಲ್ಲಿ ಇರಿಸ್ಬೇಕು ಅಂತಲ್ಲ ಇಲ್ಲಿ ಏನು ಅಫೆನ್ಸ್ ಆದ್ರೆ ಸಡನ್ ಆಗಿ ಅದನ್ನ ಹೋಗಿ ಅಟೆಂಡ್ ಮಾಡಿ ಅದನ್ನ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ನಿಲ್ಸ್ಕೋತಾರೆ ಅವ್ರಿಗೇನು ಅವಶ್ಯಕತೆ ಇಲ್ಲ ಮನೆಯಲ್ಲಿ ಕುತ್ಕೊಬೋದಲ್ಲ ಸ್ಟೇಷನ್ ಅಲ್ಲಿ ಕುತ್ಕೊಬೋದಲ್ಲ ಅರ್ಥ ಆಯ್ತಾ
ರೆಕಾರ್ಡ್ ಆಗ್ತಾ ಇದೆ ಸರ್, ಮಾಡಿ ರೆಕಾರ್ಡ್ ಮಾಡಿ. ಜನಕ್ಕೆ ನೀವು ಸರ್, ನಾವು ಅವ್ರಿಗೆ ಕೇಳಿ ಕಾನೂನು ಪಾಲಿಸಿಲ್ಲ, ಅವ್ರಿಗೆ ದಂಡ ಹಾಕ್ಬೇಡಿ ಅಂತ ಹೇಳಿಲ್ಲ. ಯಾವತ್ತು ಹೇಳಿದೀವ? ಹೇಳಿದೀವ ನಾವು. ಹೇಳ್ತೀನಿ ಸರ್, ನೀವು ಹೇಳಿ. ಕೇವಲ ಇವ್ರ ಬೆಂಬಲಕ್ಕೆ ಮಾತ್ರ ಬರಲ್ಲ ಸರ್. ನಾವು ಬೋರ್ಡ್ ಇದೆ, ನಮ್ಮವರು ಬಂದಿದ್ದಾರೆ, ನೀವು ಡಿಲೀಟ್ ಮಾಡಿದ್ದಾರೆ. ಅದಕ್ಕೆ ಫಸ್ಟ್ ಟೈಮ್ ಆದ್ರೆ 500 ರೂಪಾಯಿ ದಂಡ ಬರುತ್ತೆ, ಸೆಕೆಂಡ್ ಟೈಮ್ ಆದ್ರೆ 1,000 ರೂಪಾಯಿ ಬರುತ್ತೆ. ಈಗ ಚೆಕ್ ಮಾಡ್ತೀವಿ. ಫಸ್ಟ್ ಟೈಮ್ ಆದ್ರೆ 500 ರೂಪಾಯಿ ಇದೆ, ಕಟ್ಕೊಂಡು ಹೋಗಿ ಸರ್. ಇಲ್ಲ, ಈಗ ಅವ್ರು ಕನ್ಫ್ಯೂಸ್ ಆಗಿದೆ ಸರ್. ಎಲ್ಲದಕ್ಕೂ ನಾನು ಬಿಡಿಸಿ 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 ಹೇಳಿದ್ದೀನಿ. ಇನ್ಯಾವುದಕ್ಕೆ ಬಿಡಿಸಿ ಹೇಳ್ಬೇಕು ನನಗೆ ಅರ್ಥ ಆಗ್ಲಿಲ್ಲ. ನೋಡಿ, ಸುಮ್ನೆ ಜನ ಎಲ್ಲ ನಿಂತ್ಕೊಂಡು ಏನೋ ನಡೀತಾ ಇದೆ ಅಂತ ನೋಡ್ತಾ ಇದ್ದಾರೆ. ಎಲ್ಲಿ ತಮ್ಮ ಹೆಸರು? ನಿರೂಪಿಸರ್. ಅಲ್ಲ ಇಲ್ಲ ಇಲ್ಲ, ಈಗ ನೋಡಿ, ಈಗ ನಿಮ್ ಉದ್ದೇಶ ನನ್ಗೆ ಅರ್ಥ ಆಗ್ಲಿಲ್ಲ. ನಿಮ್ ಉದ್ದೇಶ ಏನ್ ಗೊತ್ತಾ ಸರ್? ಸಮಯ ಬರ್ತಾನ? ನಿಮ್ ಉದ್ದೇಶ ಅದನ್ನ ಬೇರೆ ಮಾಹಿತಿ ಶೇರ್ ಮಾಡಿ, ಮಾಹಿತಿನ ನೀವು ಪ್ಲೇ ಹಾಕೊಳ್ಳೋದು, ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು. ಉದ್ದೇಶ ನೀವೇನೋ ಹೇಳ್ಬೇಡಿ, ಸುಮ್ನೆ ಟೈಮ್ ಪಾಸ್ ಮಾಡೋದ ಸರ್? ಟೈಮ್ ಪಾಸ್ ಅಂತ ಇಲ್ಲ, ಜನಸಾಮಾನ್ಯರಿಗೆ ಪ್ರತಿಯೊಂದನ್ನು ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಸರಿ ಮಾಡಿ, ಅದನ್ನ ಏನ್ ಮಾಡ್ತೀರಾ ಮಾಡಿ, ಕೈ ಮುಗಿಸಿ ಕೇಳ್ಕೊಳ್ತೀವಿ. ದಯವಿಟ್ಟು ಜನರಿಗೆ ಕನ್ಫ್ಯೂಸ್ ಮಾಡಿ ದಯವಿಟ್ಟು ದಂಡ ಹಾಕ್ಬೇಡಿ, ದಯವಿಟ್ಟು ದಂಡ ಹಾಕ್ಬೇಡಿ, ಕನ್ಫ್ಯೂಸ್ ಮಾಡ್ಬೇಡಿ ಜನಗಳನ್ನ. ಜನಗಳನ್ನ ಕನ್ಫ್ಯೂಸ್ ಮಾಡ್ಬೇಡಿ, ದಂಡ ಹಾಕ್ಬೇಡಿ. ತಪ್ಪು ಮಾಡಿದ್ರೆ ದಂಡ ಹಾಕಿ, ಈಗ ಅವ್ರು 500 ರೂಪಾಯಿ ದಂಡ ಕಟ್ಟಬೇಕು. ನಿಮ್ಮ ಪರವಾಗಿ ನೀವು ಕಟ್ಟಿಸಿದ್ರೆ ನಾವು ನಿಮ್ಗೆಲ್ಲರಿಗೂ ಧನ್ಯವಾದ. ಸರ್, ಕಾನೂನು ಏನಿದೆ ಅದನ್ನ ಪಾಲನೆ ಮಾಡಿ, ನಾವು ಕಾನೂನಿಗೆ ವಿರುದ್ಧವಾಗಿ ಕೆಲಸ ಮಾಡಲ್ಲ. 500 ರೂಪಾಯಿ ದಂಡ ಕೊಡಿ ಈಗ ಅವ್ರು ಅವ್ರಿಗೆ ಕೇಳಿ ಸರ್. ಸರ್ ಸರ್, ದಂಡ ಕಟ್ಟಬೇಕಂದ್ರ ಅವ್ರ ಕೊರತೆ ಏನಾಗಿದೆ ಅನ್ನೋ ಅಂತ ಕೇಳಿ. ಕೊರತೆ ಏನಾಗಿದೆ ಅನ್ನೋ ಅಂತ ನೀವು ಹೇಳಿ. ಸಾರ್ವಜನಿಕರಿಗೆ ಉಪಯೋಗವಾಗಬೇಕು ಎಂಬ ಸದುದ್ದೇಶದಿಂದ ಕರ್ನಾಟಕ ಸರ್ಕಾರ ಆಲ್ಬಾ ಕೆವಿ ಕಸ್ತೂರಿಬಾ ರಸ್ತೆಯಲ್ಲಿ ಬಲಭಾಗದಲ್ಲಿ ಸಾರ್ವಜನಿಕರಿಗೆ ಕಾರು ಪಾರ್ಕಿಂಗ್ ನಿಲ್ದಾಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದ ಈಗ ಸದ್ಯ ನೋ ಪಾರ್ಕಿಂಗ್ ನಿಲ್ದಾಣದಲ್ಲಿ ಕಾರು ನಾವೇನೇ ಹೇಳಿದ್ರು ಅವ್ರದ್ದೇನೆ ಅವ್ರು ಹೇಳ್ತಾ ಇರ್ತಾರೆ. ಆದ್ರೆ ಜನಗಳಿಗೆ ಅನ್ಯಾಯವನ್ನ ಮಾಡಬೇಕು ಅನ್ನೋದಿದ್ರೆ ಹೇಗಾದ್ರೂ ಮಾಡ್ತಾರೆ ಅವರು ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ದಯವಿಟ್ಟು ಅದು ಬೋರ್ಡ್ ಅಲ್ಲಿ ಸರಿಯಾಗಿ ಮಾಡ್ಕೊಳ್ಳಿ, ಜನಗಳು ತಿಳ್ಕೊಳ್ಳಿ. ನ್ಯಾಯವಾದಂತಹ ದಂಡ ಇದ್ರೆ ದಂಡ ಕಟ್ಟಲಿ. ಆ ದಂಡ ಕಟ್ಟುವಂತ ಪ್ರಕ್ರಿಯೆ ಏನಿದೆ ಆದ್ರೆ ಅನ್ಯಾಯವಾಗಿ ಆಗಬಾರ್ದು, ಜನಗಳಿಗೆ ದಂಡ ಕಟ್ಟಿಸುವಂತ ಕೆಲಸ ಆಗಬಾರ್ದು ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಯಸುತ್ತೆ. ಸಾರ್ವಜನಿಕರ ಮೇಲೆ ಹೊರೆ ಮೇಲೆ ಹೊರೆ ಬೀಳಬಾರ್ದು. ಆಲ್ರೆಡಿ ಕಷ್ಟದಲ್ಲಿದ್ದಾರೆ ಜನ. ಆ ಜನ ಕಷ್ಟದಲ್ಲಿರುವಂತ ಜನರಿಗೆ ಮತ್ತೆ ಮತ್ತೆ ಬರೆ ಬೀಳ್ತಾ ಇದ್ರೆ ಈ ಸಮಾಜ ತಪ್ಪು ಅರ್ಥ ಹೋಗ್ತಾ ಇರುತ್ತೆ ಸಮಾಜಕ್ಕೆ. ಆ ಪೊಲೀಸ್ನವರು ಹೇಳ್ತಾ ಇದ್ರು ಈ ರೀತಿ ಎಲ್ಲ ಆಗುತ್ತೆ ಅಂತ. ಆದ್ರೆ ಸಮಾಜದಲ್ಲಿ ತಪ್ಪು ಅರ್ಥಗಳು ಹೋಗ್ಬಾರ್ದು, ಅದು ಕಾಣಿಸ್ತಾ ಇದೆ ಬೋರ್ಡ್ ಅಲ್ಲಿ ಹೇಳ್ತಾ ಇರುವಂತದ್ದು. ಅದು ಪಾರ್ಕಿಂಗ್ ನೋ ಪಾರ್ಕಿಂಗ್ ಪಾರ್ಕಿಂಗ್ ಅಲ್ಲ ಅನ್ಬಿಟ್ಟು ಕೂಡ ಇದೆ. ಆ ಸಿಂಬಾಲಿಕ್ ಸ್ಪಷ್ಟವಾಗಿ ಹೇಳ್ತಾ ಇದೆ, ಅಲ್ಲಿ ರೆಡ್ ಮಾರ್ಕ್ ಹಾಕಿದೆ, ಅಲ್ಲಿ ಪಾರ್ಕಿಂಗ್ ನಿಲ್ದಾಣವಲ್ಲ ಅನ್ನೋದನ್ನು ಕೂಡ ನಿಲ್ದಾಣ ಅಂತ ಹೇಳ್ತಾ ಇದೆ. ಇಲ್ಲೂ ಕೂಡ ನಾವು ಬಾಕ್ಸ್ಗಳನ್ನ ನೋಡಿದ್ವಿ, ಬನ್ನಿ ಬಾಕ್ಸ್ಗಳನ್ನ ನೋಡೋಣ. ಬಾಕ್ಸ್ಗಳು ಪೊಲೀಸ್ ಅದು ಏನಾಗಿತ್ತು ಗೊತ್ತಿಲ್ಲ. ಈಗ ಏನಾಗಿದೆ ಬಾಕ್ಸ್ಗಳು ಜನಗಳಿಗೆ ಗೊತ್ತಾಗ್ಲಿ ಅನ್ನುವಂತ ಕಾರಣಕ್ಕೆ ನಾವು ಹೇಳ್ತಾ ಇರೋದು. ಈ ಬಾಕ್ಸ್ ಮಾಡೋದೇ ಉದ್ದೇಶ ಕಾರ್ ನಿಲ್ಸೋದಿಕ್ಕೆ. ಪಾಪ ಆತ
ಯಾರು ಆ ವ್ಯಕ್ತಿ ಗಾಡಿಯವರು ಕನ್ಫ್ಯೂಸ್ ಆಗಿ ಆ ಗಾಡಿ ನಿಲ್ಲಿಸಿದ್ದಾರೆ ಅಂದ್ರೆ ಜನ ತಿಳ್ಕೊಳ್ಳಿ. ದಯವಿಟ್ಟು ಕಬ್ಬನ್ ಪಾರ್ಕ್ ಪಕ್ಕದಲ್ಲಿ ಇರುವಂತಹ ಗೇಟ್ ಅಲ್ಲಿ ಅವರು ನೋ ಪಾರ್ಕಿಂಗ್ ಅಂತ ಹೇಳಿ ಅದನ್ನ ನಿಮಗೆ ದಂಡವನ್ನ ವಸೂಲಿ ಮಾಡ್ತಾರೆ. ಅದು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಇದು ಬಾಕ್ಸ್ ಹಾಕ್ತು ಅಂದ್ರೆ ಬಾಕ್ಸ್ ಅಲ್ಲಿ ಗಾಡಿ ಖಾಲಿ ಖಾಲಿ ಬಾಕ್ಸ್ ಒಳಗಡೆ ಕಾರ್ ನಿಲ್ಲಿ ಅಂತಾನೆ. ಅದು ಆಕ್ಚುಲಿ ಬಾಕ್ಸ್ ಇರುವಂತದ್ದು. ಇವಾಗ್ಲೂ ಕೂಡ ನೀವು ನೋಡ್ತಾ ಇದೀರಾ ಈ ಕಡೆ ಪೊಲೀಸ್ ವಾಹನಗಳು ನಿಂತಿದೆ. ಇದೇ ರೀತಿ ಇಲ್ಲೂ ಕೂಡ ಬಾಕ್ಸ್ಗಳಿದೆ, ಅದು ಬಾಕ್ಸ್ ಇದೆ. ಅವರು ಹೇಳಿದ್ದೇ ಹೇಳ್ತಾ ಇದ್ದಾರೆ ವಿನಃ ಬೇರೆ ಏನು ಹೇಳ್ತಾ ಇಲ್ಲ. ಅವೆಲ್ಲ ವಿಚಾರವನ್ನ ನಮ್ಮ ಮೇಲೆ ತಪ್ಪಾಗಿ ತಾವು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ ಏನೋ ಒಂದು ಮಾತಾಡ್ತಾ ಇದ್ದಾರೆ ವಿನಃ ಅಲ್ಲಿ. ವ್ಯವಸ್ಥೆ ಇದು ಪಾರ್ಕಿಂಗ್ ವ್ಯವಸ್ಥೆ. ಇಲ್ಲಿ ಎರಡು ಕಡೆನೂ ಗಾಡಿ ನಿಲ್ಬಹುದು ಅಂತ ವ್ಯವಸ್ಥೆ ಇತ್ತು. ಈಗ ಏನೋ ಬೇರೆ ಬೇರೆ ತರ ಆಗಿದೆ. ಅದನ್ನ ನಾವು ಕೇಳಿದೀವಿ ಯಾವುದೋ ಕಾರಣಗಳಿಂದ ಪಾರ್ಕಿಂಗ್ ವ್ಯವಸ್ಥೆ ಮೀಟರ್ ವ್ಯವಸ್ಥೆ ಎಲ್ಲವನ್ನು ಮಾಡಿದ್ರು. ಆ ಮೀಟರ್ ವ್ಯವಸ್ಥೆ ಏನೋ ಸರ್ಕಾರದಲ್ಲಿ ಮೀಟರ್ ವ್ಯವಸ್ಥೆನ ತೆಗೆದಾಕಿದ್ದಾರೆ. ಬಂದಿದೆ ಜನ ಗಂಟೆಗೆ ಎಷ್ಟು ನಿಮಿಷಕ್ಕೆ 50 ನಿಮಿಷಕ್ಕೆ 30 ರೂಪಾಯಿ ಅಂತ ಇತ್ತು. ಅದು ಇದ್ರೆ ಚೆನ್ನಾಗಿರ್ತಿತ್ತು ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಈಗ ಜನಗಳಿಗೆ ಎಲ್ಲಿ ನೋಡಿದ್ರು ನಿಲ್ದಾಣವಲ್ಲ ಅಂತ ಇದೆ. ನಿಲ್ದಾಣವಲ್ಲ ಅಂತ ಹೊಡೆದಾಕಿದ್ರೆ ನಿಲ್ದಾಣ ಅಂತ ಅರ್ಥ. ನಿಲ್ದಾಣ ಅಂತ ಬರ್ದು ಹೊಡೆದಾಕಿದ್ರೆ ನಿಲ್ದಾಣವಲ್ಲ ಅಂತ ಅರ್ಥ. ಇದು ಎರಡು ವಿಚಾರ ಬರುತ್ತೆ. ದಯವಿಟ್ಟು ಈ ಗೊಂದಲಗಳೊಂದಿಗೆ ತೆರೆ ಎಳಿಬೇಕು ಪಾರ್ಕಿಂಗಲ್ಲಿ. ನಾವಿವತ್ತು ನೀವು ನೋಡ್ತಾ ಇದ್ದೀರಾ ಕಂಠೀರವ ಸ್ಟೇಡಿಯಂ ಹತ್ರ ಇದ್ದೀವಿ. ನೀವು ಆ ಕಡೆ ಬಂದರೆ ಲಾಲ್ಬಾಗಿ ಇದು ಇರುವಂತಹ ಏರಿಯಾ. ಇದು ಬಂದು ಕಸ್ತೂರ್ಬಾ ರಸ್ತೆ, ಕಾರ್ಪೊರೇಷನಿಂದ ಕಸ್ತೂರ್ಬಾ ರಸ್ತೆ ನೇರವಾಗಿ ಎಂ ಜಿ ರೋಡ್ಗೆ ಹೋಗಿ ತಲುಪುತ್ತೆ. ಬನ್ನಿ ಬಂಧುಗಳೇ, ಬದಲಾವಣೆ ನಮ್ಮಿಂದ ಎಷ್ಟು ಸಾಧ್ಯನೋ ಆತ ಪೊಲೀಸು ತಾನು ವಿದ್ಯೆ ಕಲ್ತಿರೋ ವಿದ್ಯೆಯಲ್ಲನ್ನು ಕೂಡ ಇಲ್ಲಿ ನಮ್ಮ ಮುಂದೆ ಪ್ರದರ್ಶನ ಮಾಡ್ತಾಯಿದ್ರು. ಮಾಡಲಿ ಅವ್ರದ್ದು, ಅವ್ರು ಸರ್ಕಾರಿ ಸಂಬಳ ತಗೊಳ್ಳೋಂಥವ್ರು ಪ್ರದರ್ಶನ ಮಾಡಲಿ. ಏನೆಲ್ಲ ಕಾರಣಗಳನ್ನ ಇಟ್ಕೊಂಡು ಮಾಡಿದ್ದಾರೆ ಜನಗಳಿಗೆ. ಒಟ್ಟಲ್ಲಿ ನಾನು ಕೊನೆಯ ಮಾತು ಏನಂದರೆ ಅವರು ಕನ್ಫ್ಯೂಸ್ ಮಾಡಿ ಜನಗಳಿಗೆ ಆ ದಂಡವನ್ನು ಹಾಕ್ತಾ ಇದ್ದಾರೆ ಅನ್ನೋದು ನನಗೆ ಕಂಡು ಬಂದಿದೆ. ಇಲ್ಲಿ ಸ್ಪಷ್ಟವಾಗಿದೆ, ಇಲ್ಲಿ ಸ್ಪಷ್ಟವಾಗಿದೆ, ಇಲ್ಲಿ ಯಾವುದು ಹೊಡೆದಾಕಿಲ್ಲ, ಇಲ್ಲಿ ಯಾವುದೇ ಇದು ಹೊಡೆದಾಕಿಲ್ಲ. ಮತ್ತೆ ಇದು ಕಾರ್ಯ ನಿರ್ವಹಿಸ್ತಿಲ್ಲ, ಹೊಡೆದಾಕಿಲ್ಲ, ಆದ್ರೆ ಇದು ಕಾರ್ಯ ನಿರ್ವಹಿಸ್ತಿಲ್ಲ, ಈ ಬೋರ್ಡ್ ಕಾರ್ಯ ನಿರ್ವಹಿಸ್ತಿಲ್ಲ, ಆದ್ರೂ ಕೂಡ ಹೊಡೆದಾಕಿಲ್ಲ. ಅಲ್ಲಿ ಕನ್ಫ್ಯೂಸ್ ಅನ್ನ ಮಾಡುವಂತ ತರ ಕನ್ಫ್ಯೂಸ್ ತರ ಇದೆ ಜನಗಳಿಗೆ. ಪಾಪ ಕನ್ಫ್ಯೂಸ್ ಆಗ್ತಾರೆ. ಬಂದಂತವ್ರು ಇದು ಪಾರ್ಕಿಂಗ್ ಇರ್ಬೋದು, ದೊಡ್ಡ ರಸ್ತೆ, ಆ ಕಡೆ ಈ ಕಡೆ ಗಾಡಿ ಮಧ್ಯದಲ್ಲಿ ಹೋಗ್ತವೆ ಅನ್ನೋದು ಕಾರಣದಿಂದ ಗಾಡಿಗಳನ್ನ ಹಾಕ್ತಾರೆ. ಗಾಡಿಗಳನ್ನ ಹಾಕಿ ಬೀಗ ಹಾಕಿ ಅಲ್ಲಿ ನೋಡಿ, ಈಗ ಬೀಗ ಅಲ್ಲಿಗೂ ಕೂಡ ಲಾಕ್ ಹಾಕ್ತಾ ಇದ್ದಾರೆ. ಅದನ್ನು ಕೂಡ ನೋಡ್ಬೋದು ನೀವು. ಈ ರೀತಿ ಎಲ್ಲ ಆಗ್ತವೆ ಜನ. ಅವರು ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಹೇಳಿದ್ರು ಮುಂದೆ ಬದಲಾವಣೆ ಆಗಲಿ, ಬದಲಾವಣೆ ಆದರೆ ನಮಗೂ ಒಳ್ಳೆಯದು, ಅನುಕೂಲ, ನಾಡು ಬದಲಾವಣೆ ಆಗಲಿ ಅಂತ ಕೇಳ್ಕೊಳ್ತ ಮಾಹಿತಿ ಜನಗಳಿಗೆ ಸರ್. ಈ ಕಡೆ ನೋ ಪಾರ್ಕಿಂಗ್, ಆ ಕಡೆ ಮತ್ತೆ ಸ್ಮಾರ್ಟ್ ಸಿಟಿ ಮಾಡಿದ್ರು ಕೂಡ ನಿಮಗೆ ಬರುತ್ತಲ್ಲ ಸರ್ ನೋಡಿ. ಮತ್ತೆ ಈಗ ಯಾರನ್ನ ಕೇಳ್ತಾರೆ ಸರ್? ಸಾರ್ವಜನಿಕರ ದೂರ ಸ್ಮಾರ್ಟ್ ಸಿಟಿ ಅವರು ಇದಾದ್ಮೇಲೆ ಇದಾಯ್ತು ಅಂದ್ರೆ ಅದು ಹಾಕಂಗಿಲ್ಲ. ಇದು ಏನ್ ಗೊತ್ತಾ ಸರ್, ಇಂಟರ್ನ್ಯಾಷನಲ್ ಅಲ್ಲಿ ನಾನು ಕೂಡ ಸಾರ್ವಜನಿಕ ಈಗ ಏನು
ಇದು ಹೊಡೆದಂಗೆಲ್ವ ಸರ್ ಅದು ಹಿಂಗ್ ಮಾಡಿದ್ರೆ ಇಂಟು ಮಾರ್ಕ್ ಮಾಡಿದ್ರೆ ನಿಲ್ಸ್ಬೋದು ಅಂತಾನ ಅಥವಾ ನೋಡಿ ಅಲ್ಲಿ ಇದೆ ಇಂಟು ಅಂತ ಮಾರ್ಕ್ ಹಾಕಿದ್ದಾರೆ ಅಥವಾ ಅಲ್ಲಿ ನಿಲ್ಬೇಕು ಅಥವಾ ನಿಲ್ಸಬಾರ್ದು ಅನ್ನುವಂಥದ್ದು ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇಲ್ಲಿನ ಜನಸಾಮಾನ್ಯರು ಕಾರ್ ನಿಲ್ಲಿಸಿದ್ದಾರೆ, ಅವರಿಗೆ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಈಗ ನಾವು ಪ್ರಶ್ನೆ ಮಾಡೋದ್ರಿಂದ ಲಾಕ್ ಓಪನ್ ಮಾಡಿದ್ದಾರೆ ವೀಲ್ ನೋಡಿ. ಮುಂಚೆ ಒಂದು ವಿಡಿಯೋದಲ್ಲಿ ಇದನ್ನ ಲಾಕ್ ಮಾಡಿದ್ರು, ಈಗ ನಾವು ಪ್ರಶ್ನೆ ಮಾಡಿದೀವಿ. ಇದು ಕನ್ಫ್ಯೂಷನ್ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಜನಸಾಮಾನ್ಯರಿಗೆ ಅಥವಾ ಪೊಲೀಸರಿಗೆ ತಿಳಿಸಿದೀವಿ. ಈಗ ಈ ವೀಲ್ ಚೆಕ್ನ ಏನು ವೀಲ್ ಏನು ಲಾಕ್ನ ಆನ್ ಮಾಡಿದ್ದಾರೆ, ಅವರು ಕಾರ್ನವರು ಬಂದಿಲ್ಲ, ಆದರೂ ಕೂಡ ಪೊಲೀಸರು ವೀಲ್ ಲಾಕ್ನ ಏನು ಕಿತ್ಕೊಂಡು ಅಂದರೆ ಮೂವ್ ಮಾಡಿದ್ದಾರೆ ನೋಡಿ. ಪೊಲೀಸರಿಗೆ ಪ್ರಶ್ನೆ ಮಾಡಿದ್ದಕ್ಕೆ ಎಷ್ಟು ಬದಲಾವಣೆ ಆಯಿತು, ನಾವು ಪ್ರಶ್ನೆ ಮಾಡಿದ್ದಕ್ಕೇ ಇಷ್ಟೊಂದು ಬದಲಾವಣೆ ಆಯಿತು. ಇಲ್ಲಿ ಎರಡು ಮೂರು ಕಾರುಗಳು ನಿಂತ್ಕೊಂಡಿದ್ವು, ಗಾಲಿಗೆ ಏನೋ ಲಾಕ್ ಮಾಡಿದ್ರು. ಈಗ ನಾವು ಬಂದು ಪ್ರಶ್ನೆ ಮಾಡೋದ್ರಿಂದ ಏನು ಪ್ರಶ್ನೆ ಮಾಡಿದ್ವಿ ಅಂದರೆ, ಇಲ್ಲಿ ನಿಲ್ದಾಣದ ಏನಿದೆ ಇದು ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ ಜನಸಾಮಾನ್ಯರಿಗೆ ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡಿದ್ವಿ. ಮತ್ತೆ ಅವ್ರು ಬಿಟ್ಟರೆ ಏನು ಪ್ರಶ್ನೆ ಮಾಡಿಲ್ಲ. ಆಮೇಲೆ ಸಾಕು ಕಟ್ ಮಾಡಿ ಅದೇ ಇದೇನು ನಂಬರ್ ಇದು